ಎಕ್ಸ್ಪ್ರೆಸ್ ಅನ್ ಇಂಟರ್ನ್ಯಾಷನಲ್ ಕೋರಿಯರ್ ಸರ್ವಿಸ್. ಅಂದವಾಗಿ ಕಾಣಬೇಕು ಅಂತ ಪ್ರತಿಯೊಬ್ಬರು ಬಯಸ್ತಾರೆ, ಅದು ಹೆಣ್ಣಾಗಿರಲಿ ಅಥವಾ ಗಂಡಾಗಿರಲಿ. ಹೀಗೆ ಪ್ರತಿಯೊಬ್ಬರು ಸುಂದರವಾಗಿ ಕಾಣಬೇಕು, ಸುಂದರಿ ಅಂತ ಅನ್ಸ್ಕೊಳ್ಬೇಕು ಅಂತ ಒಂದು ಬಲವಾದ ಇಚ್ಛೆ ಮನಸ್ಸಿನಲ್ಲಿ ಅಡಿಗೆ ಇರುತ್ತದೆ. ಹೀಗಾಗಿ ಪ್ರತಿಯೊಬ್ಬರು ಸೌಂದರ್ಯದ ಕಡೆಗೆ ದೃಷ್ಟಿಯನ್ನ ಸ್ವಲ್ಪ ಇಲ್ಲ ಸ್ವಲ್ಪ ಹರಸೇ ಇರುತ್ತಾರೆ. ಆದ್ರೆ ಸೌಂದರ್ಯದ ವಿಚಾರಕ್ಕೆ ಬಂದ್ರೆ ಪ್ರಮುಖ ಪಾತ್ರ ವಹಿಸುವುದು ಕೇಶರಾಶಿಗಳು. ಹೌದು, ತಲೆಗೆ ಕೇಶಗಳೇ ಅಂದ, ಕೇಶ ಇಲ್ಲದ ತಲೆಯನ್ನ ನಾವು ಕಲ್ಪನೆ ಕೂಡ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೌದು, ಹೆಣ್ಣು ಮಕ್ಕಳಿಗಾದ್ರೆ ಕೂದಲು ಉದುರುವುದು ಮತ್ತು ಕೂದಲು ಬೆಳೆಯುವುದು ಮಾಮೂಲಿ, ಆದ್ರೆ ಗಂಡು ಮಕ್ಕಳಿಗೆ ಕೂದಲು ಉದುರಲು ಶುರುವಾದ್ರೆ ಕಡೆಗೆ ಬೊಕ್ಕ ತಲೆಯೇ ದಾರಿ ಆಗುತ್ತೆ. ಕೆಲಸದ ಒತ್ತಡ, ಕಲುಷಿತ ವಾತಾವರಣ, ಕೆಮಿಕಲ್ಸ್ಗಳ ಉಪಯೋಗ ಹಾಗೂ ಬಗೆ ಬಗೆಯಾದ ಶ್ಯಾಂಪೂಗಳು, ಅಷ್ಟೇ ಅಲ್ಲದೆ ದೀರ್ಘಕಾಲದ ಕಾಯಿಲೆಗಳು, ಹೀಗೆ ಇವೆಲ್ಲ ಕಾರಣಗಳು ಏನಿದ್ರೂ ಗಂಡಸರಲ್ಲಿ ಮಾತ್ರ ಬೊಕ್ಕ ತಲೆ ತುಂಬಾ ಕಡಿಮೆ ವಯಸ್ಸಿಗೆ ಇತ್ತೀಚೆಗೆ ಬರುವುದನ್ನ ನಾವು ನೋಡ್ತಾನೆ ಇದ್ದೀವಿ. ಈಗ ನಾನು ಹೇಳುವ ಕೆಲವು ಸಲಹೆಗಳನ್ನ ನೀವು ಪಾಲಿಸಿದ್ರೆ ಬೊಕ್ಕ ತಲೆ ಬರದಂತೆ ಕ್ರಮ ಕೈಗೊಳ್ಳಬಹುದು. ಅಷ್ಟೇ ಅಲ್ಲ, ಈಗಾಗಲೇ ಉದುರಿರುವ ಕೂದಲನ್ನ ಮತ್ತೆ ಬೆಳೆಸುವ ಸಾಧ್ಯತೆಗಳು ಕೂಡ ಸಾಕಷ್ಟು ಇವೆ. ಆ ಟಿಪ್ಸ್ ಏನು ಅಂತ ಹೇಳ್ತೀನಿ ಬನ್ನಿ. ಇನ್ನು ಮನೆಯಲ್ಲೇ ಸಿಗುವ ಕೇಸರಿ ಹೂವು, ಸ್ವಲ್ಪ ಕೇಸರಿ ಹೂವನ್ನ ತೆಗೆದುಕೊಂಡು ಅದನ್ನ ಹಾಲ್ನಲ್ಲಿ ಚೆನ್ನಾಗಿ ಬೆರೆಸಬೇಕು. ಆ ಬಳಿಕ ಆ ಮಿಶ್ರಣವನ್ನ ತಲೆಗೆ ಹಚ್ಚಿಕೊಳ್ಬೇಕು. ನಿಯಮಿತವಾಗಿ ಹೀಗ್ ಮಾಡೋದ್ರಿಂದ ಕೂದಲು ಉದುರುವುದು ನಿಂತು ಬೆಳೆಯುವುದು ಆರಂಭವಾಗುತ್ತೆ. ಇನ್ನು ಕಪ್ಪು ಮೆಣಸಿನ ಪುಡಿಯಲ್ಲಿ ಸ್ವಲ್ಪ ನಿಂಬೆ ರಸ ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ ಅದನ್ನ ತಲೆಗೆ ಹಚ್ಚಿಕೊಳ್ಬೇಕು. ಇದು ಬೊಕ್ಕ ತಲೆ ಬರದಂತೆ ತಡೆಯುತ್ತದೆ, ಕೂದಲು ಬೆಳವಣಿಗೆಗೂ ಕೂಡ ಇದು ಉಪಯೋಗವಾಗುತ್ತದೆ. ಇನ್ನು ಎಲ್ಲರ ಮನೆಯಲ್ಲೂ ಸಿಗುವ ಕೊಬ್ಬರಿ, ಕೊಬ್ಬರಿಯಲ್ಲಿರುವ ಹಾಲನ್ನ ತೆಗೆದುಕೊಂಡು ನೇರವಾಗಿ ಕೂದಲಿಗೆ ಹಚ್ಚಿಕೊಳ್ಬೇಕು, ಇದು ಕೂದಲ ಬೆಳವಣಿಗೆಗೆ ಸಹಕಾರಿ. ಇನ್ನು ಈಗ ಹೇಳುವ ಒಂದು ಟಿಪ್ ಅಂತೂ ಸಹಜವಾಗಿ ಎಲ್ಲರ ಮನೆಯಲ್ಲಿ ಇರುವುದೇ, ಅದೇನಂತೀರ, ಸ್ವಲ್ಪ ಕೊತ್ತಂಬರಿ. ಹೌದು, ತೀರಾ ಸ್ವಲ್ಪ ಕೋತಂಬರಿ ತೆಗೆದುಕೊಂಡು ಅದನ್ನ ಚೆನ್ನಾಗಿ ಅರೆದು ಪೇಸ್ಟ್ ತರ ಮಾಡಿಕೊಂಡು ಅದರಿಂದ ರಸ ತೆಗಿಬೇಕು. ಆ ರಸವನ್ನ ನಿತ್ಯ ತಲೆಗೆ ಹಚ್ಚಿಕೊಳ್ಳೋದ್ರಿಂದ ಸ್ವಲ್ಪ ದಿನಕ್ಕೆಲ್ಲ ಕೂದಲು ಬೆಳೆಯಲು ಆರಂಭವಾಗುತ್ತದೆ. ಇನ್ನು ಕಾಫಿ ಬೀಜಗಳು, ಕಾಫಿ ಬೀಜಗಳನ್ನ ತಂದು ಅದನ್ನ ಪುಡಿ ಮಾಡಿಕೊಳ್ಬೇಕು. ಆ ಪುಡಿಯಲ್ಲಿ ಸ್ವಲ್ಪ ನೀರ್ ಬೆರೆಸಿ ಪೇಸ್ಟ್ ತರ ಮಾಡಿಕೊಂಡು ತಲೆಗೆ ಹಚ್ಚಿಕೊಳ್ಬೇಕು. ಆ ಬಳಿಕ ಸ್ವಲ್ಪ ಹೊತ್ತು ಬಿಟ್ಟು ತಲೆ ಸ್ನಾನ ಮಾಡಬೇಕು. ಇದರಿಂದ ಕೂದಲು ದಟ್ಟವಾಗಿ ಬೆಳೆಯುತ್ತವೆ. ಬೊಕ್ಕ ತಲೆಗೆ ಇದು ಉತ್ತಮ ಪರಿಹಾರವಾಗಿದೆ. ಉದುರಿದ ಕೂದಲನ್ನ ಮತ್ತೆ ಚಿಗುರುವಂತೆ ಮಾಡಲು ಈ ಮೆಂತ್ಯ ಉಪಯುಕ್ತವಾಗಿದೆ. ಈ ಚಿಕ್ಕ ಚಿಕ್ಕ ಟಿಪ್ಸ್ ನಮಗೆ ಯಾವುದು ಅನುಕೂಲವೋ, ಯಾವುದು ನಮಗೆ ಕೈಗೆ ನಿಲುಕುವಂತೆ ಇದೆಯೋ, ಆ ಟಿಪ್ ಅನ್ನ ಉಪಯೋಗಿಸಿಕೊಂಡು ನಾವು ನಮ್ಮ ಬೊಕ್ಕ ತಲೆಯನ್ನ ದೂರ ಮಾಡಬಹುದು. ಹೀಗಿರುವಾಗ ಇನ್ನು ಆಲಸ್ಯ ಯಾಕೆ, ಕೂದಲು ಬೆಳೆಸುವ ಕಾರ್ಯಕ್ರಮದಲ್ಲಿ ಮುನ್ನುಗ್ಗೋಣ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.